आकार हाकरे कर आका को अंकल तू सरक वासी आयो वो वायर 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 देखो वायर देखो सर डेली क्लीन इरಬೇಕು ಸರ್ ಕ್ಲೀನ್ ಇರಬೇಕು ಒಟ್ಟ ಕ್ಲೀನ್ ಇದ್ರೆ ಸರ್ ಯು ಬ್ರಾಂಡ್ ಆ छोड़ो ಜಾಕಿರ್ ಬೈ ಏನಾಗ ಸರ್ ಒಂದ ಉಣ್ಣೆ ಆತ ತಿಳ್ಕೊಳ್ಳಿ ಸರ್ ಅದು ಎಲ್ಲಾ ಉಣ್ಣೆ ಎಲ್ಲಾ ಕುರ್ಕೊಂಡ್ ಬರ್ತಾವ ಹೌದು ಓ ಜಾಕಿರ್ ಬೈ छोड़ो ಎದಾಗ ಮಾಲಕರಿಗೆ ಎದಕ ಇಲ್ಲಿ ಕುಣಸ್ರೆ ಇದ್ರ ಕುಣಸಲ್ಲ ಹೀಗೆ ಸರ್ ಅದ ಬಿಳಿದು ಅವ್ರ ಬ್ಲ್ಯಾಕ್ ಐತ್ರ ಸರ್ ಅದು ಮನಿ ಹೋಗ್ತಾರ ಸರ್ ಮನಿ ಹೋಗ್ತಾರ ಏನ ಇಲ್ಲಿ ಲಾಸ್ಟ್ ಐತಲ್ರಿ ಈಗ ಲಾಸ್ಟ್ ಸರ್ ದ್ವಾರಕ ಅಂತ ನೋಡ್ರಿ 2 ವರ್ಷದ ಐತ್ ನೋಡ್ರಿ ಸರ್ ಅದ ಹೌದ್ರಿ ಈಗ ಬರ್ತೀರ ಸರ್ ರಿಟರ್ನ್ ಈಗ ಮನೆ ಮುಖದ ಮುಂದೆ ಹಾ ಒಂದ್ ಸ್ವಲ್ಪ ಇದನ್ನ ಐತ್ರ ಸರ್ ಬ್ಲ್ಯಾಕ್ ಇದನ್ನ ಐತ್ರ ಶೋ ಹ್ಞೂ ರೀ ಇದು ಫರಿ ಭಾಳ ಉದ್ದ ಆಗ್ಯಾವ ಸರ್ ಉದ್ದ ಹಾಂ 3 ಫುಟಿಗೆ ಒಂದು ಆಗ್ಯಾವ ಸರ್ ಅವಾಗ ಆ್ಯಂಗಲ್ ಕೊಡಾತ್ರಿ ಸರ್ ಕೆಳಗೆ ಆ್ಯಂಗಲ್ ಕೊಡ ಆ್ಯಂಗಲ್ ಕೊಡಾತದ ಸರ್ ಡ್ರೈವರ್ ಸರ್ ಅವು ಹೋದವನ ಇದು ಮನೆ ಹೋಗಿ ಸರ್ ಇದು ಬರೋದು ಲಾಸ್ಟ್ ಐತಲ್ರಿ ಹಾಂ ಓಕೆ ಓಕೆ ಒಂದು ಸ್ವಲ್ಪ ಆ ಕಡೆ ಹೋಗ್ತಾರ ಸರ್ ಈ ಕಾರ್ ಬಿಟ್ಟು ಬಂದು ಯಾವನ್ರಿ ಇವನ್ ರೀ ಈಗ ನೀವು ಈ ಕಾನೇನಾಗ ಹೋಗ್ರಿ ಸರ್ ಇಲ್ಲಿ ಏನು ಹೊಸ ಮೇಟಾಗೈತಿ ಮಾತು ಹೊಡ್ಕೊತ ಬರ್ರಿ ಬಾ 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 ಏನು ತಿಳ್ಕೊ ಬರೋದು